ಗುಂಡುಗಿಡುಗು ಹಕ್ಕಿಯ ಸಾಹಸ. ಒಂದು ದಟ್ಟವಾದ ಹಸಿರಾದ ಅರಣ್ಯದಲ್ಲಿ ಗುಂಡು ಎಂಬ ಒಂದು ಚಿಕ್ಕ ಹಕ್ಕಿ ಇತ್ತು. ಅವಳು ಬಾಳೆಹಣ್ಣಿನ ಬೀಜಗಳನ್ನು ತುಂಬಾ ಇಷ್ಟಪಡುವಳು. ಒಂದು ದಿನ ಗುಂಡು ಹಕ್ಕಿಗೆ ಬಾಳೆಹಣ್ಣು ತರಬೇಕೆಂಬ ದೊಡ್ಡ ಇಚ್ಛೆ ಬಂತು. ಆದರೆ ಬಾಳೆಹಣ್ಣು ಮರ ಅರಣ್ಯದ ಆಳಭಾಗದಲ್ಲಿತ್ತು. ಅಲ್ಲಿ ಹೋಗಿ ಬರುವುದು ದೊಡ್ಡ ಸಾಹಸವೇ. ಗುಂಡು ತನ್ನ ಗೆಳೆಯರನ್ನಾದರೂ ಕರೆಯಲು ನಿರ್ಧಾರವಾಯಿತು. ಗಿಡುಗು ಕಿರಿಕಿರಿ ಕಣ್ಣುಳ್ಳ ಗೆಳೆಯ ಎಮ್ಮೆ, ಹುಚ್ಚು ಹಬ್ಬಿ ಮುಂಗೋಸ ಮತ್ತು ಧೈರ್ಯಶಾಲಿ ನರಿ ಜೊತೆ ಹೋಗಿದಳು. ಅವರು ಎಲ್ಲರೂ ಒಟ್ಟಿಗೆ ಹೋಗಿ ದೊಡ್ಡ ಹೊಳೆಯೊಂದನ್ನು ದಾಟಬೇಕಾಯಿತು. ಹಬ್ಬಿ ತನ್ನ ಪುಟ್ಟ ಹೊಟ್ಟೆಯಿಂದ ತೇಲಿಸಲು ಸಹಾಯ ಮಾಡಿತು. ಎಮ್ಮೆ ಗುಂಡುವನ್ನು ತನ್ನ ಬೆನ್ನ ಮೇಲೆ ಕುಳ್ಳಿರಿಸಿ ಇಳಿಜಾರಿನಲ್ಲಿ ಇಳಿಸಿದಳು. ಎಲ್ಲರೂ ಸಹಕಾರದಿಂದ ಬಾಳೆಹಣ್ಣು ಮರ ತಲುಪಿದಾಗ ಗುಂಡು ಹಕ್ಕಿಗೆ ತುಂಬಾ ಸಂತೋಷವಾಯಿತು. ಅವಳು ಎಲ್ಲಾ ಗೆಳೆಯರಿಗೆ ಹಣ್ಣನ್ನು ಹಂಚಿದಳು. ಎಲ್ಲರೂ ಜೊತೆಗೂಡಿ ಹಾಡಾಡಿ ಕುಣಿದು ಕುಪ್ಪಳಿಸಿದರು. ಅರಣ್ಯ ತುಂಬಾ ಹರ್ಷದಿಂದ ಮಿಂದೇಳಿತು. ಪಾಠ: ಗೆಳೆಯರ ಸಹಾಯದಿಂದ ಯಾವ ಸಾಹಸವನ್ನೂ ಗೆಲ್ಲಬಹುದು. ಚಿಕ್ಕಿ ಮುಂಗುಸಿ ಮತ್ತು ದೊಡ್ಡಿ ಕರಡಿ. ಒಂದಿಷ್ಟು ದೂರದ ಹಳ್ಳಿಯಲ್ಲಿ ಚಿಕ್ಕಿ ಅನ್ನುವ ಚಟಾಕಿ ಮುಂಗುಸಿ ಇತ್ತು. ಅವಳು ಅದೆಷ್ಟು ಚುರುಕು. ಎಲ್ಲೋ ಏನಾದ್ರೂ ಸದ್ದು ಬಂತು ಅಂದ್ರೆ ಚಿಕ್ಕಿ ಅಲ್ಲಿಗೆ ಓಡುತ್ತಿದ್ದಳು. ಎಲ್ಲರನ್ನೂ ಹಬ್ಬಿಸುವ ಮಾತಿನಲ್ಲಿ ಜಾಣ, ತಂತ್ರಗಳಲ್ಲಿ ತೀವ್ರ. ಒಂದು ದಿನ ಹಳ್ಳಿಗೆ ಹೊಸಾತಿ ಬಂದಳು ದೊಡ್ಡಿ ಎಂಬ ಭಾರೀ ಕರಡಿ. ದೊಡ್ಡಿ ಬೃಹತ್ ಗಾತ್ರದವಳಾದರೂ ಹೃದಯದಲ್ಲಿ ಸಡಿಲ. ಆದರೆ ಅವಳ ಗಾತ್ರ ನೋಡಿ ಎಲ್ಲರೂ ಭಯಪಟ್ಟರು. ಯಾರೂ ಅವಳ ಜೊತೆ ಮಾತನಾಡಲಿಲ್ಲ, ಆಟವಾಡಲಿಲ್ಲ. ಚಿಕ್ಕಿ ಈ ವಿಚಾರ ಗಮನಿಸಿ ಅವಳ ಹೃದಯ ಕಿತ್ತುಹೋಯಿತು. ಅವನಿಗೊಂದು ಸ್ನೇಹಿತ ಬೇಕೇ ಅಂತ ಚಿಕ್ಕಿ ಯೋಚಿಸಿತು. ಚಿಕ್ಕಿ ದೊಡ್ಡಿಯ ಹತ್ತಿರ ಹೋಗಿ ಮಾತು ಶುರು ಮಾಡಿತು. ಹಲೋ, ನಾನಾ ಚಿಕ್ಕಿ, ನಿಂಬ ಹೆಸರು? ದೊಡ್ಡಿ ಕಿಂಚಿತ್ ಅಂಜುತ್ತಾ ಹೇಳಿದಳು. ನಾನು ದೊಡ್ಡಿ. ಎಲ್ಲರೂ ನನ್ನನ್ನು ತಳ್ಳಿಬಿಟ್ಟಾರೆ. ಚಿಕ್ಕಿ ನಗುತ್ತಾ, ನಾನು ನಿನ್ನ ಜೊತೆ ಆಟವಾಡೋಣ ಅಂತ ಬಂದಿದ್ದೀನಿ. ನಿನ್ನೂ ಒಳ್ಳೆಯವನಂತೆ ಕಾಣುತ್ತೀಯಾ? ಆ ದಿನದಿಂದ ಚಿಕ್ಕಿ ಮತ್ತು ದೊಡ್ಡಿ ಉತ್ತಮ ಗೆಳೆಯರಾದರು. ಚಿಕ್ಕಿ ಹಿಗ್ಗಿದರಷ್ಟು ಬುದ್ಧಿವಂತಿಕೆ, ದೊಡ್ಡಿಗೆ ಉಕ್ಕಿದಷ್ಟು ಶಕ್ತಿ. ಒಂದು ದಿನ ಹಳ್ಳಿಯ ಬಳಿ ಒಂದು ದೊಡ್ಡ ಗಂಡು ಹುಲಿ ಕಾಣಿಸಿತು. ಹಳ್ಳಿ ಜನ ಭಯದಿಂದ ನಡುಗಿದರು. ಎಲ್ಲಾ ಪ್ರಾಣಿಗಳು ಮರಗಳಿಗೆ, ಗುಹೆಗಳಿಗೆ ಓಡಿದವು. ಆದರೆ ಚಿಕ್ಕಿ ನೆನೆಸಿತು, ಇದರಂಥ ಪ್ರಾಣಿಗೆ ಮುಖಮುಡಿ ತಡೆದಿಲ್ಲ ಅಂದ್ರೆ ಹಳ್ಳಿಯವರು ಹೇಗೆ ಬದುಕಬಹುದು? ಅವಳು ತಕ್ಷಣ ದೊಡ್ಡಿಯನ್ನು ಹುಡುಕಿತು. ದೊಡ್ಡಿ, ನಾನಿನ್ನೂ ಬೇಕಾಗುತ್ತಿದೆ. ನೀನು ನನ್ನ ಜೊತೆ ಬಂದರೆ ನಾವು ಈ ಹುಲಿಗೆ ಪಾಠ ಕಲಿಸಬಹುದು. ದೊಡ್ಡಿ ಮೊದಲಿಗೆ ಕುಶಿತವಾಗಿ ಹೇಳಿದಳು, ನಾನು ಡರಿಯಾಗ್ತಿದ್ದೇನೆ. ಆದರೆ ಚಿಕ್ಕಿ ಹುರಿದುಂಬಿಸಿ, ನೀನು ಶಕ್ತಿಶಾಲಿ, ನಾನಿನ್ನೂ ಹೋಗಿ ತಂತ್ರ ಹೇಳ್ತೀನಿ. ದೊಡ್ಡಿ ಒಪ್ಪಿದಳು. ಅವರು ಹಳೆಯ ಬೇಟೆಯಾಳುವ ಉರಿಮಟ್ಟೆ ಬಳಸಿ ಹುಲಿಗೆ ಒಂದು ಮೃದುವಾದ ಜಾಲೆ ಹೂಡಿದರು. ಚಿಕ್ಕಿ ಹುಲಿಯ ಮುಂದಿನಲ್ಲಿ ನಿಂತು ಕುಡುಕುಡಿಯುತ್ತಾ ಹೇಳಿದಳು, ನೀನು ಮತ್ತೆ ನಮ್ಮ ಹಳ್ಳಿಗೆ ಬಂದ್ರೆ ನಿನ್ ತಲೆ ಕತ್ತರಾಗಿ ಹೋಗುತ್ತೆ. ಹುಲಿ ಹಬ್ಬಿದ ಬಾಯಿಯಲ್ಲಿ ಬಿದ್ದುಬಿಟ್ಟದ್ದು ದೊಡ್ಡಿಯ ಬಲದ ಹೊಡೆತ. ಹುಲಿ ಬಿದರಿ ಓಡಿಹೋಯಿತು. ಹಳ್ಳಿ ಜನ ಸಂಭ್ರಮಿಸಿದ್ರು. ಈಗ ಎಲ್ಲರೂ ದೊಡ್ಡಿಯ ಭಯವಲ್ಲ, ಅವಳಿಗೆ ಗೌರವ. ಅವರಿಬ್ಬರೂ ಚುರುಕು ಮತ್ತು ಶಕ್ತಿ ಎಂಬ ಹೊಸ ಹೆಸರಿನ ಜೋಡಿ ಆಗಿದರು. ಎಲ್ಲರೂ ಅವರ ಜಾಣತನ ಮತ್ತು ಧೈರ್ಯದ ಕಥೆ ಹಾಡಿದ್ರು. ಪಾಠ: ನಾವು ಬುದ್ಧಿಯನ್ನೂ ಶಕ್ತಿಯನ್ನೂ ಒಂದಾಗಿ ಉಪಯೋಗಿಸಿದರೆ ಎಲ್ಲ ಬೆದರಿಕೆಗಳನ್ನೂ ಎದುರಿಸಬಹುದು. ಕೊಕ್ಕರೆ ಮತ್ತು ಮಿಂಕಿ ಮೆಣಸುಮಾರಿ. ಒಂದು ಹಸಿರು ಗಿಡಗಂಟಿ ತುಂಬಿದ ಅರಣ್ಯದಲ್ಲಿತ್ತು ಚಿಕ್ಕು ಅನ್ನುವ ಚೆನ್ನಾಗಿ ಬಣ್ಣದ ಕೊಕ್ಕರೆ. ಚಿಕ್ಕು ಬಹಳ ಕುತೂಹಲದ ಕೋಳಿ. ಅವಳಿಗೆ ಹೊಸದಾಗಿ ಏನಾದರೂ ತಿಳಿಯುವುದು, ತಿಳಿಸಿ ಎಲ್ಲರ ಜೊತೆ ಹಂಚಿಕೊಳ್ಳುವುದು ತುಂಬಾ ಇಷ್ಟ. ಅವಳ ಗೆಳತಿ ಮಿಂಕಿ ಒಂದು ಮೆಣಸುಮಾರಿ. ಮಿಂಕಿ ತುಂಬಾ ಚುಟುಕು, ಆದರೆ ಸ್ವಲ್ಪ ಭಯಪಡುವ ಸ್ವಭಾವ. ಆಕೆ ಎಷ್ಟು ಆಳವಾದ ಚಿಂತೆಯಲ್ಲಿ ಬಿದ್ದರೂ ಚಿಕ್ಕು ಇದ್ದರೆ ತಕ್ಷಣ ನಗುತ್ತಾಳೆ. ಒಂದು ದಿನ ಅರಣ್ಯದ ಮಧ್ಯದಲ್ಲಿ ದೊಡ್ಡ ಘೋಷಣೆ ಹೋಯಿತು. ಅರಣ್ಯ ಅಮ್ಮನ ಪಟಾಕಿ ಹಬ್ಬ, ವಿಜೇತರಿಗೆ ಹಾಲಿನ ಜಕ್ಕು. ಎಲ್ಲ ಪ್ರಾಣಿಗಳು ಸ್ಪರ್ಧೆಗಳಲ್ಲಿ ಭಾಗವಹಿಸಲು ಸಿದ್ಧತೆ ನಡೆಸಿದವು. ಚಿಕ್ಕು ಮತ್ತು ಮಿಂಕಿ ಕೂಡ ಸ್ಪರ್ಧೆಗೆ ಹೆಸರು ಹಾಕಿದವು. ಅವು ಭಾಗವಹಿಸಬೇಕಾದ ಸ್ಪರ್ಧೆ: ಹಳ್ಳದ ಮಡಲು ದಾಟಿ ಹಣ್ಣು ತಂದುಕೊಡುವ ಸ್ಪರ್ಧೆ. ಹಳ್ಳ ತುಂಬಾ ಆಳವಾದದ್ದು, ಅದರ ಮೇಲೆ ಕಬ್ಬಿಣದ ತೂಗು ಸೇತುವೆ ಇತ್ತು. ಆದರೆ ಸೇತುವೆ ಜರಿಯುವಂತಾಗಿತ್ತು. ಚಿಕ್ಕು ಹೇಳಿತು, ಮಿಂಕಿ, ನಾವು ಏನು ನೆನೆಸಿದ್ದರೂ ಧೈರ್ಯದಿಂದ ಹೋಗೋಣ. ನಾನು ನಿನ್ನ ಜೊತೆ ಇದ್ದೀನಿ. ಮಿಂಕಿ ತಲೆ ತೂಗಿದಳು. ಸ್ಪರ್ಧೆ ಆರಂಭವಾಯಿತು. ಪ್ರತಿ ಜೋಡಿ ತಮ್ಮದೇ ಆದ ತಂತ್ರದಿಂದ ಹಳ್ಳ ದಾಟಲು ಪ್ರಯತ್ನಿಸಿತು. ಚಿಕ್ಕು ತನ್ನ ಚಿಕ್ಕ ಚಿಕ್ಕ ರೆಕ್ಕೆಗಳಿಂದ ಮಿಂಕಿಗೆ ಸಮತೋಲನ ಕಾಪಾಡುತ್ತಾ ಮುಂದೆ ಕರೆದಳು. ಮಿಂಕಿ ತನ್ನ ತೆಳ್ಳಗಿನ ದೇಹದಿಂದ ಸ್ಲಿಪ್ ಆಗದೆ ಸರಾಗವಾಗಿ ನಡೆದು ಬಂತು. ಹಳ್ಳದ ಪಕ್ಕದಲ್ಲಿ ಹಣ್ಣುಗಳ ಗಿಡ ಇತ್ತು. ಚಿಕ್ಕು ಏರಿ ಮಿಗಿಲು ಹಣ್ಣುಗಳನ್ನು ಬಿಸುಕಿದಳು. ಮಿಂಕಿ ಅವುಗಳನ್ನು ಹಿಡಿದು ಚೀಲದಲ್ಲಿ ಹಾಕುತ್ತಿದ್ದಳು. ಹಿಂದೆ ಒಮ್ಮೆ ಬಿದ್ದು ಹೋಗುತ್ತಿದ್ದಾಗ ಮಿಂಕಿ ಬಡಿತವಾಯಿತು. ಆದರೆ ಚಿಕ್ಕು ಕೂಡಲೇ ಆಕೆಯ ಕೈ ಹಿಡಿದು ಎತ್ತಿದಳು. ಇಬ್ಬರೂ ಹಳ್ಳ ದಾಟಿ ಹಿಂದಿರುಗಿದಾಗ ಎಲ್ಲಾ ಪ್ರಾಣಿಗಳು ಚಪ್ಪಾಳೆ ತಟ್ಟಿದವು. ಅವು ಮೊದಲಾಗಿ ತಲುಪಿದ ಜೋಡಿ. ಅರಣ್ಯ ಅಮ್ಮ ಚಿಕ್ಕ ಕುರ್ಚಿಯಲ್ಲಿ ಕೂತಿದ್ದಳು. ಅವಳು ನಗುತ್ತಾ ಹೇಳಿದಳು,
ಚಿಕು ಮತ್ತು ಮಿಂಕಿ, ನೀವು ಈ ಸ್ಪರ್ಧೆಯಲ್ಲಿ ಧೈರ್ಯ, ಸ್ನೇಹ, ಸಹಕಾರ ತೋರಿಸಿದ್ದೀರಿ. ಹಾಲಿನ ಜಕ್ಕು ನಿಮ್ಮದು. ಆ ದಿನದಿಂದ ಚಿಕು ಮತ್ತು ಮಿಂಕಿ ಅರಣ್ಯದ ಬಾಲ ಹೀರೋಗಳಾದರು. ಎಲ್ಲವೂ ಅವರ ಧೈರ್ಯ ಮತ್ತು ಸ್ನೇಹದ ಬಲ. ಪಾಠ: ಸ್ನೇಹ ಮತ್ತು ಧೈರ್ಯ ಇದ್ದರೆ ನಾವು ಯಾವುದೇ ಅಡೆತಡೆಗೆ ಎದುರಿಸಬಹುದು.